ಹಾಯ್ ಎಲ್ಲರಿಗೂ ನಮಸ್ಕಾರ, ಅಸ್ಸಲಾಮು ಅಲೈಕುಮ್. ಇವತ್ತೊಂದು ಹುಂಡೈ ಜಾಜ್ದು ಸಿಸ್ಟಮ್ ಬಂದಿದೆ. ಸೊ ಇದು ಟೋಟಲಿ ಡೆಡ್ ಇದೆ ಅನ್ಕೋದ್ರ. ಸೊ ಏನು ಆನ್ ಆಗ್ತಾ ಇಲ್ಲ ಇದರಲ್ಲಿ. ಇದು ಬಂದು ಚೆನ್ನೈಯಿಂದ ಬಂದಿರೋದು, ಶಕ್ತಿ. ಸೊ ಬನ್ನಿ ಇದು ರೆಡಿ ಮಾಡಿ ತಿರ್ಗಾ ಕಂಟಿನ್ಯೂ ಮಾಡೋಣ. ಬನ್ನಿ ಇವಾಗ ರೆಡಿ ಆಗಿದೆ, ಆನ್ ಮಾಡಿ ಚೆಕ್ ಮಾಡ್ಕೊಳ್ಳೋಣ. ರನ್ನಿಂಗ್ ಇದೆ, ಟಚ್ ಎಲ್ಲ ಪ್ರಾಪರಾಗಿ ವರ್ಕ್ ಆಗ್ತಾ ಇದೆ. ಇದೇ ಥರ ನಿಮ್ಮದು ಯಾವುದಾದ್ರೂ ಕಂಪನಿ ಸಿಸ್ಟಮ್ ಇರಲಿ, ನಮಗೆ ಬೈ ಕೊರಿಯರ್ ಕಳಿಸ್ಬೋದು. ಇಲ್ಲ ಬೆಂಗಳೂರಲ್ಲಿದ್ದರೆ ನೀವು ಡೈರೆಕ್ಟ್ ನಮ್ಮ ಶಾಪ್ಗೆ ವಿಸಿಟ್ ಮಾಡ್ಬೋದು. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.